सूर्य ಮತ್ತು ಮೀನಾ ಮದುವೆಯಾಗಿ ಬರ್ತಾರೆ. ಸೂರ್ಯ ಮೀನಾಗೆ ತಾಳಿ ತಂದುಕೊಟ್ಟ ನಂತರ ಇಬ್ರು ಕೂಡ ರೂಮಿಗೆ ಬರ್ತಾರೆ. ಆಗ ಮೀನಾ ರೊಮ್ಯಾಂಟಿಕ್ ಆಗಿ ಹೇಳ್ತಾರೆ, ರೀ ನಿಮಗೆ ಇದನ್ನೆಲ್ಲ ತರೋದಕ್ಕೆ ಇಷ್ಟೆಲ್ಲ ದುಡ್ಡು ಎಲ್ಲಿಂದ ಬಂತು ಅಂತ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಇದನ್ನ ನಾನು ಎಲ್ಲಿಂದಾರು ತರ್ತೀನಿ, ಅದನ್ನ ಕಟ್ಕೊಂಡು ನಿಮಗೆ ಏನಾಗಬೇಕು ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾರೆ, ಅಲ್ಲರಿ ಮನೆ ಖರ್ಚು ಗಾಡಿದು ಬಡ್ಡಿ ದುಡ್ಡು ಅಂತ ತುಂಬಾ ಲೆಕ್ಕ ಹೇಳ್ತಾ ಇರ್ತೀರ, ಇದನ್ನ ತರೋದಕ್ಕೂ ಮತ್ ಸಾಲ ಮಾಡಿದ್ರ ನನ್ನಿಂದ ನಿಮಗೆ ಎಷ್ಟೆಲ್ಲ ಕಷ್ಟ ಅಲ್ವಾ ಅಂತ ಮೀನಾ ಸೂರ್ಯನ ಕೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಶುರುವಿನಲ್ಲಿ ನೀ ನನಗೆ ಸ್ವಲ್ಪ ಕ್ವಾಟ್ಲೆ ಅನ್ಸ್ತಾ ಇದ್ದೆ, ಆದರೆ ಇವಾಗ ಹಾಗೆಲ್ಲ ಏನು ಇಲ್ಲ. ಮೀನಾ ಇವಾಗ ಒಂದು ಮಾತು ಹೇಳ್ತೀನಿ, ಹುರಿದು ಹಂಗೆ ಬಚ್ಚಿಟ್ಕೊಂಡ್ಬಿಡು. ನಮ್ಮಂತ ಗಂಡಸರಿಗೆ ಬೇಕಾಗಿರೋದು 3 ಟೈಮ್ ಮೀಲು, ಫುಲ್ ಒಂದು ಕ್ವಾಟ್ರು, ಹಾಗೆ ಮನೆಗೆ ಬಂದ ಮೇಲೆ 375 ಕಿಸ್ಗಳು ಅಂತ ಸೂರ್ಯ ಹೇಳ್ತಾನೆ. ಅದನ್ನ ಬಿಟ್ಟು ನಾವು ಏನೇ ಮಾಡಿದ್ರು ಅದೆಲ್ಲ ನಮ್ಮ ಹೆಂಡತಿ ಮಕ್ಕಳಿಗೋಸ್ಕರ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾರೆ, ಹೆಂಡತಿ ಮತ್ತೇನು ಅಂದ್ರಿ ಅಂತ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಇನ್ನೇನ್ ಹೇಳ್ದೆ, ಮಕ್ಕಳಿಗೋಸ್ಕರ ಅಂತ ಹೇಳ್ತಾ ಇರ್ತಾನೆ. ಆಗ ಮೀನಾ ಮುಟ್ಬೇಡಿ ಮುಟ್ಬೇಡಿ ಅಂತ ಹೇಳ್ತಾ ಇರ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನಾನು ಸೂರ್ಯನೇ ಕಣೆ, ನೀನ್ ಕುಂತಿ ಅಲ್ಲ, ಅದೇಂಗ್ ಮುಟ್ದೇನೆ ಮಕ್ಕಳಾಗಿ ಬಿಡತ್ತೆ ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ, ರೀ ಒಂದ್ ಮಾತು ಹೇಳ ಅಂತ ಕೇಳ್ತಾರೆ. ಹಾ ಹೇಳು, ನೀನ್ ಒಂದ್ ಮಾತೆಲ್ಲ ಹೇಳ್ತೀಯ, ಡಜನ್ ಮಾತು ಹೇಳು ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾರೆ, ರೀ ನಿಮ್ಮ ಹತ್ರ ಒಂದು ಕೆಟ್ಟ ಬುದ್ಧಿ ಇದೆ, ಎಲ್ಲರ ಮೇಲೂ ಕೈ ಮಾಡೋದು ಅಂತ ಮೀನಾ ಹೇಳ್ತಿರ್ಬೇಕಿದ್ರೆ ಸೂರ್ಯ ಹೇಳ್ತಾನೆ, ಹೌದಾ ಎಲ್ಲರ ಮೇಲೂ ಕೈ ಮಾಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಅದು ತುಂಬಾ ತಪ್ಪು, ಇನ್ಮೇಲೆ ನಿನ್ ಮೇಲೇನೆ ಗುನಿ ಸಿಕ್ಬಿಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಕೇಳ್ತಾರೆ, ಏನಂದ್ರಿ ಏನಂದ್ರಿ ಅಂತ ಹೆದರ್ಸ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಒದ್ದು ಬಿಡ್ತೀನಿ ಅಂದೆ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾರೆ, ನನ್ಗೆ ಗುನ್ನಿಸು, ಹೊಡಿರಿ ಹೊಡಿರಿ ಅಂತ ಮುಂದ್ಗಡೆ ಹೋಗ್ತಾ ಇರ್ತಾಳೆ. ಆಗ ಅಲ್ಲೊಂದು ರೊಮ್ಯಾಂಟಿಕ್ ಸಾಂಗ್ ಕೂಡ ಪ್ಲೇ ಆಗತ್ತೆ, ರೊಮ್ಯಾಂಟಿಕ್ ಸೀನ್ ಕೂಡ ನಡೆಯುತ್ತೆ. ಈ ಕಡೆ ರೋಹಿಣಿ ರೂಮ್ಗೆ ಶಾಂತಿ ಬರ್ತಾಳೆ, ರೋಹಿಣಿ ಅತ್ತೆ ಅಂತ ಕೇಳ್ತಾಳೆ. ಆಗ ಶಾಂತಿ ಹೇಳ್ತಾರೆ, ನೋಡಿದ್ಯಾ ಒಂದ್ 4-5 ಗ್ರಾಮ್ ಚಿನ್ನ ತಂದ್ಬಿಟ್ಟು ಹೇಗ್ ಮೆರಿತಾ ಇದ್ದಾರೆ ಅಂತ. ಆಗ ರೋಹಿಣಿ ಹೇಳ್ತಾರೆ, ನೋಡ್ತಾನೆ ಇದ್ದೀನಿ ಅತ್ತೆ, ಸೈಲೆಂಟ್ ಆಗಿ ತಂದು ಕೊಡೋರು, ನಾವೆಲ್ಲ ಇದ್ದೀವಿ ಅಂತ ತಾಳ ತಂಬುರಿ ಸಮೇತವಾಗಿ ಬಂದಿದ್ದಾರೆ ಅಂತ ರೋಹಿಣಿ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾರೆ, ಸೂರ್ಯ ಕಾರ್ ಓಡಿಸ್ಕೊಂಡೆ, ಇದನ್ನೆಲ್ಲ ಹೇಗ್ ತಂದಂತ ನನಗಂತೂ ಗೊತ್ತಾಗ್ತಿಲ್ಲ, ಇದು ಖಂಡಿತ ಹೂ ಕಟ್ಟೋರ್ ಕೆಲಸನೇ ಇರಬೇಕು. ಆಗ ರೋಹಿಣಿ ಹೇಳ್ತಾರೆ, ಮೀನವ್ರ ಹತ್ರ ಏನ್ ಮಾಡಕ್ಕಾಗತ್ತೆ ಅಂತ ಕೇಳ್ತಾರೆ. ಆಗ ಶಾಂತಿ ಹೇಳ್ತಾರೆ, ಅಯ್ಯೋ ಆ ಹೂ ಕೊಟ್ಟವಳು ಮನೆ ಮುಂದೆ ಅಂಗಡಿ ಇಟ್ಟ ಮೇಲೆ ದಿನಾಲು ದುಡ್ಡು ನೋಡ್ತಾ ಇದ್ದಾಳೆ, ಇವಳೇ ಅವನ ಕೈಯಲ್ಲಿ ದುಡ್ಡು ಕೊಟ್ಟು ತಾಳಿನ ತರಿಸಿ ನನ್ಗೇನು ಗೊತ್ತಿಲ್ಲ ಅನ್ನೋ ತರ ನಾಟಕ ಆಡಿದಾಳೆ ಅಂತ ಶಾಂತಿ ಹೇಳ್ತಾರೆ. ಆಗ ರೋಹಿಣಿ ಹೇಳ್ತಾರೆ, ಇರಬಹುದು ಅತ್ತೆ, ಸೂರ್ಯವರು ಕಾರ್ ಓಡಿಸ್ಕೊಂಡೆ ಇಷ್ಟೆಲ್ಲ ಸಂಪಾದನೆ ಮಾಡೋಕಂತೂ ಸಾಧ್ಯ ಇಲ್ಲ. ಆಗ ಶಾಂತಿ ಹೇಳ್ತಾರೆ, ಸೂರ್ಯ ಅವನ ಕೈಗೆ 10 ರೂಪಾಯಿ ಬಂದ್ರು ಕುಡ್ದೆ ಖಾಲಿ ಮಾಡ್ತಾನೆ, ಈ ಗತಿ ಇಲ್ದೆ ಇರೋರೇ ಹೀಗ್ ಮೆರಿತಾ ಇರ್ಬೇಕಿದ್ರೆ ನೀನ್ ಸುಮ್ನೆ ಇರಬಾರ್ದಮ್ಮ ಅಂತ ಶಾಂತಿ ಹೇಳ್ದವಾಗ ರೋಹಿಣಿಗೆ ಶಾಕ್ ಆಗತ್ತೆ, ಅರ್ಥ ಆಗ್ಲಿಲ್ಲ ಅತ್ತೆ ಅಂತ ಹೇಳ್ತಾರೆ. ನಾನೇನ್ ಮಾಡ್ಬೇಕು ಅಂತ ರೋಹಿಣಿ ಕೇಳ್ತಾರೆ. ಆಗ ಶಾಂತಿ ಹೇಳ್ತಾರೆ, ಏನಮ್ಮ ಹೀಗ್ ಹೇಳ್ತಿದ್ಯ, ನೀನು ಕರಿಮಣಿ ತಾಲಿ ಚೈನು ಎಲ್ಲ ತಂದ ಹಾಕು ಅಂತ ಶಾಂತಿ ಹೇಳ್ತಾರೆ. ಆಗ ರೋಹಿಣಿಗಂತೂ ಶಾಕ್ ಆಗತ್ತೆ. ಮುಂದಿನ ಎಪಿಸೋಡ್ ನಲ್ಲಿ ಸೂರ್ಯ ಮತ್ತು ಮೀನಾ ಮದುವೆಯಾಗಿ ಬರ್ತಾರೆ, ಸೊ ಏನೇನಾಗತ್ತೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.